ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಚೈತ್ರ. ಇವತ್ತಿನ ವಿಡಿಯೋನಲ್ಲಿ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ನೆಗಡಿ, ಕೆಮ್ಮು ಇದಕ್ಕೆ ಒಂದು ಮನೆಮದ್ದು ಯಾವ ಥರ ಮಾಡೋದಂತ ಈ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಮಕ್ಕಳಿಗೆ ರೈನಿ ಸೀಸನ್, ವಿಂಟರಲ್ಲಿ ಸಾಮಾನ್ಯವಾಗಿ ನೆಗಡಿ, ಕೆಮ್ಮು ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಮ್ಮ ಮನೆಯಲ್ಲಿರೋ ಸಾಮಗ್ರಿಗಳನ್ನ ಬಳಸ್ಕೊಂಡು ಮನೆಮದ್ದು ಮಾಡಿಕೊಟ್ರೆ ಬೇಗನೆ ಕ್ಯೂರ್ ಮಾಡ್ಬೋದು. ಈ ಥರದ್ದೇ ಒಂದು ವಿಡಿಯೋನ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ನಾನು ಕೆಳಗಡೆ ಕೊಡ್ತೀನಿ, ಬೇಕಂದರೆ ಚೆಕ್ ಮಾಡಿ. ಇಲ್ಲಿ ನಾನು 2 ವಿಳೆದೆಲೆ ಹಾಗೆ ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್ನ ತಗೊಂಡಿದ್ದೀನಿ. ವಿಳೆದೆಲೆನ ಬಿಸಿ ಮಾಡ್ಕೋಬೇಕು. ನಾನಿಲ್ಲಿ ಸ್ಟವ್ ಮೇಲೆ ಒಂದು ತಟ್ಟೆ ಇಟ್ಟು, ತಟ್ಟೆ ಬೆಚ್ಚಗಾದ್ಮೇಲೆ ವಿಳೆದೆಲೆನ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಇದೇ ಥರ ಇನ್ನೊಂದು ಎಲೆನೂ ಹಾಕಿ ಬಿಸಿ ಮಾಡ್ಕೋಬೇಕು. ಈ ಥರ ವಿಳೆದೆಲೆ ಬೆಚ್ಚಗಾದ್ಮೇಲೆ ಇದಕ್ಕೆ ಆಯಿಲ್ ಹಾಕ್ಕೋಬೇಕು. ಕ್ಯಾಸ್ಟರ್ ಆಯಿಲ್ ಹಾಕಿ ಈ ಥರ ಎಲೆ ಎಲ್ಲ ಸವರಿ, ಆಮೇಲೆ ಹಿಂದ್ಗಡೆನೂ ಆಯಿಲ್ ಹಾಕಿ ಎಲ್ಲನೂ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಎಲೆಗೂ ಇದೇ ಥರ ಆಯಿಲ್ 2 ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕು. ಈ ಪ್ರೋಸೆಸ್ ಎಲ್ಲ ನೈಟ್ ಟೈಮ್ ಮಾಡಬೇಕು. ಮಗು ಮಲಗಿದ್ದಾಗ ವಿಳೆದೆಲೆನ ಬಿಸಿ ಮಾಡಿ ಈ ಥರ ಆಯಿಲ್ ಸ್ಪ್ರೆಡ್ ಮಾಡಿ ಮಗುಗೆ ಎದೆ ಮೇಲೆ ಒಂದು, ಹಾಗೆ ಬೆನ್ನ ಮೇಲೆ ಹಿಂದ್ಗಡೆ ಒಂದು ಎಲೆನ ಅಂಟಿಸ್ಬೇಕು. ನನ್ನ ಮಗ ಈಶಾಂತ್ಗೆ ನೆಗಡಿ ಬಂದಾಗ ಯಾವುದೇ ಸಿರಪ್ ಕುಡಿಯೋದಿಲ್ಲ, ತುಂಬ ಹಠ ಮಾಡ್ತಾನೆ. ಆ ಟೈಮಲ್ಲಿ ಅವನಿಗೆ ಬೇಗ ವಾಸಿ ಆಗಬೇಕಂತ ಡೈಲಿ ನೈಟ್ ಈ ಥರ ನಾನು ಮಾಡ್ತೀನಿ. ಇದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.